ನಾವೀಗ ಕುಷ್ಟಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಇದ್ದೇವೆ. ನನ್ನ ಬಲಭಾಗದಲ್ಲಿ ಸಂತೆ ನಡೀತಾ ಇದೆ. ಇವತ್ತು ಸಾಕಷ್ಟು ಈ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಸುತ್ತಮುತ್ತಲ ಹಳ್ಳಿಗಳಿಂದ ಇವತ್ತು ಸಂತೆಗೆ ಸಾಕಷ್ಟು ಜನ ಮತದಾರರು ಬಂದಿದ್ದಾರೆ. ನಾನು ಎಲ್ಲರನ್ನೂ ಕೂಡ ಮಾತನಾಡಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ದೊಡ್ಡನಗೌಡರು ಒಳ್ಳೆ ಕೆಲಸನ ಮಾಡ್ಯಾರೆ, ಮನೆ ಹಾಕ್ಯಾರ, ನೀರು ಎಲ್ಲ ಮಾಡ್ಯಾರ. ಅವರು ಕಾಲ ಕಾಲ ಅಂತ ಸಣ್ಣ ಪೊಕಿಲ್ರು ದೊಡ್ಡನಗೌಡರು ಮಾಡ್ಯಾರ, ಒಳ್ಳೆ ಕೆಲಸ ಮಾಡ್ಯಾರ. ಸಣ್ಣ ಪೊಕಿಲ್ರು ಮನೆ ಕೊಟ್ಟಾರಿ, ಸಾಲಿ ಕಟ್ಸ್ಯಾರ, ಮಕ್ಕಳಿಗೆಲ್ಲ ಒಂದು ಸಹಕಾರ ಮಾಡ್ಯಾರ, ಚಲೋ ಮಾಡ್ಯಾರ. ಅಲ್ರಿ ಯಾರ ಬಂದ್ರಿ ಬಡವ್ರಿಗೆ ಏನ್ ಮಾಡ್ತಾರ್ರಿ ಅವರು? ಏನಿಲ್ಲ, ಏನ್ ಕೆಲಸ ಕಾಂಗ್ರೆ ಬಿಲ್ ಎತ್ತಾರ ತಮ್ಮ ಮನೆ ಅಷ್ಟೇ. ಜನಪ್ರತಿನಿಧಿಗಳು ಜನರನ್ನ ಕಾಂಟ್ಯಾಕ್ಟ್ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಜನಪ್ರತಿನಿಧಿ ಅನ್ನೋದಿಲ್ಲ. ಅವ್ರಿಗೆ ಸ್ವಾರ್ಥಿಗಳು ಅಂತಾರೆ. ಅವ್ರಿಗೆ ಸುಮ್ಮನೆ ಏನೋ ನಿಲ್ಲಬೇಕು, ಎಕ್ಸ್ಚೇಂಜ್ ದುಡ್ಡು ಹಾಕ್ಬೇಕು, ಸರಾಯಿ ಕೊಡು, ಸರಾಯಿ ಕುಡಿಯೋದು, ಹೆಂಡ ಕೊಡೋದು, ದುಡ್ಡು ಕೊಡೋದು, ಎಲೆಕ್ಷನ್ ಮಾಡೋದು, ಇವೇ ವ್ಯವಹಾರ ಆಗ್ಬಿಟ್ಟೈತೆ. ಅದು ನಿಜವಾದ ಜನಪ್ರತಿನಿಧಿಗಳು ಅವರಲ್ಲ. ಸಾಕು ಬಿಜೆಪಿ ಬೇಕು ನಮಗೆ ಹೌದು. ಯಾಕೆ ಇವೆಲ್ಲ ಉಪಯೋಗಿಲ್ಲ? ಎಲ್ಲಾರು ಲಿಂಗಸೂರಿಗೆ ಹೋಗಿ ಕಾಂಟ್ರಾಕ್ಟ್ ಕೊಟ್ಟು ಯಾರು ಕೊಟ್ಟೆ ಅಂತಂದ್ರೆ ನಮಗೆ ಇಲ್ಲಿ ಇದ್ದಾರೆ ಯಾರು ಬೇಕು? ಈಗ ಯಾರ್ಸಿ ಬಂದ್ರೆ ಒಳ್ಳೆ ವಾಪಸ್ ಇಲ್ಲಿ ಯಾರ್ಸಿ ಬರಲ್ಲ, ಅದಕ್ಕೆ ಬಿಜೆಪಿ ಬೇಕಂತಾರೆ, ನೆಕ್ಸ್ಟ್ ಕಾಂಗ್ರೆಸ್ ಬೇಕಂತಾರೆ. ಇದೇ ತರ ರೀ ನಡೆದಿಲ್ಲ, ಯಾವತ್ತಿಗೆ ಇತಿಹಾಸ ಯಾವತ್ತಿಗೆ ಹಿಂಗೇ ಇದೆ ರೀ. ಒಂದ್ಸರಿ ಬಂದ್ರೆ ಇನ್ನೊಂದ್ಸರಿ ಬರೋದಿಲ್ಲ. ಹಾ ಇಲ್ಲಿ ಎಡಿಗೆ ಹಿಂಗೇ ಇದೆ. ಇಲ್ಲ ಈ ಸರಿ ಬಿಜೆಪಿ ಪಕ್ಕಾ ಬಿಜೆಪಿ ಮೋದಿ ದೊಡ್ಡಂಗೂಡ ಆರ್ಸ್ ತರ್ತೀವಿ. ಸತ್ಯ ಏನು ಪ್ರಾಣ ಒತ್ತಿ ಬೇಕಾದ್ರೆ ಇಟ್ಟರೂ ತರ್ತೀವಿ ಬಿಜೆಪಿ ಪಕ್ಕ. ಇಲ್ಲ ಅದು ಒಂದು ಒಳ್ಳೆ ಅಧಿಕಾರಕ್ಕೆ ಬಂದಾಗ ಅವರು ಕೆಲಸ ಮಾಡುವಂಥದ್ದಾಯಿತು, ಪ್ರತಿಯೊಂದು ರೋಡ್ ಮಾಡುವಂಥದ್ದಾಯಿತು. ಜನಕರ ಜನ ಬಂದಾಗ ಸಹಕಾರ ಅದು ಪ್ರೀತಿ ತೋರಿಸ್ತಾರಲ್ಲ, ಅದು ಒಂದು ಹೇಳೋಕ್ಕಾಗಲ್ಲ. ಅಷ್ಟೊಂದು ಪ್ರೀತಿ ಐತಿ ಬಿ ಜೆ ಪಿ ಮೇಲೆ. ಯಾರೇನು ಗೆದ್ದಾರ ಅಂತಂದು ನಮಗೇನು ಸಹಾಯ ಮಾಡ್ಯಾರ್ರಿ? ಯಾರು ಏನು ಮಾಡಿಲ್ರಿ? ನಾವು ಇನ್ನು ತಗೊಂಡು ಎಪ್ಪ ಎಣ್ಣಂದ ಸಾರ್ಮೈನ್ ತೊಗೊಳ್ಳಿ, ಎಪ್ಪ ಎಣ್ಣಂದ ಕೈ ಕೈಲಿ ಬಿದ್ದು ಮಾರ್ಬೇಕ್ರಿ, ನಮ್ಮ ಹಟ್ಟಿ ಜೀವನ ನಡಿಬೇಕ್ರಿ. ಯಾರೇನು ಗೆದ್ದಾರ ಅಂತ ನಮ್ಗೆ ಕೊಡಕ್ಕೆ ಬರ್ತಾರನ್ರಿ? ಅದು ಹೂ ಹಾಕಿದ್ರೆ ಆಟ ಐತ್ರಿ, ಅಸ್ತ ಹಾಕಿದ್ರೆ ಆಟ ಐತ್ರಿ, ನಮ್ಗೆ ಯಾರು ಏನು ಒಂದು ರೂಪಾಯಿ ಕೊಡಗಲ್ರಿ? ಸರ್ ದೊಡ್ಡ ಅಭಿಮಾನಿ ಫ್ಯಾನ್ ರೀ ಸರ್ ನಾನು. ಇದು ಭಯಪುರ ಹಾಕಿದ್ರಿ ಕಾಂಗ್ರೆಸ್ಗೆ, ದೊಡ್ಡ ಅಭಿಮಾನಿ ಸರ್ ನಾನು. ಮಾಡ್ಯಾರ ಸರ್ ನಿರುದ್ಯೋಗಿಗಳಿಗೆ ಏನು ಬೇಕಾದ ಆತೇನು ಮಾಡಿಲ್ಲ. ಸುಮ್ಮನೆ ಅಪ್ಪನವ್ರ ಮಾಡ್ಯಾನ ಕೆಲವೊಂದು ಕಣ್ಣಿಗೆ ಕಾಣಂತ ಮಾಡೋದು, ಅದು ಕಳಪೆ ಅದಾವ. ಅವು ಸದ್ಯದ ಮಟ್ಟಿಗೆ ಇಲ್ಲಿ ವೇವ್ ಮತ್ತು ಲೆಂತ್ ನೋಡಿದಾಗ ಆತನ ಬರಬಹುದು ಬಿ ಜೆ ಪಿನೇ. ಅವ್ರು ಭಯಪುರ ಏನು ಮಾಡ್ರ ಈಗ ಇಲೆಕ್ಷನ್ ಮಾಡಂತಲ್ಲ, ಈಗ ಅಭಿವೃದ್ಧಿ ಮಾಡಕತ್ತಾರ. ಈಗ ಇಷ್ಟು ದಿನ 4 ವರ್ಷದ ಏನು ಮಾಡಿದ್ರಿ? ಇಲೆಕ್ಷನ್ ಬಂತ ಅಂತೇಳಿ ಎಲ್ಲ ರೋಡು ಡಾಂಬರ್ಕಂಡು ಈಗ ಮಾಡಕತ್ತಾರ. ಈಗ ಏನು ಮಾಡ್ರಿ? ಅದನ್ನೇ ಹೇಳ್ದು ನಾನು. ಹನುಸರ ಟು ಕುಷ್ಟಗಿ ಈಗ ಮಾಡ್ರಿ, ಗಜೇಂದ್ರ ಕುಷ್ಟಗಿ ಅದನ್ನ ಈಗ ಮಾಡ್ರಿ, ಎಲ್ಲವೂ ಈಗ ಮಾಡಕತ್ತಾರ. ಇಲೆಕ್ಷನ್ ಮುಂದೆ 4 ವರ್ಷದ ಏನು ಮಕ್ಕಂತಿದ್ದ ನಾ ಭಯಪುರ ಈಗ ಯಾಕೆ ಮಾಡ್ಬೇಕಂತ ಇಲೆಕ್ಷನ್ ಮುಂದೆ ಅಂದ್ರೆ ಹೆಸರು ತೊಗೊಳಕಂತ ಬರೋದು ಬರೋದು ಬಿ ಜೆ ಪಿನೇ. ಅವ ಇಲ್ಲಿ ಸೀದಾ ಅಲ್ಲಿ ಹೋಗೋದು ಲಿಂಸೂರಿಗೆ ಹೋಗಬೇಕು, ಕಂಡುಬಿಟ್ಟು ಕೇಟ್ಕೊಂಡು ಸೀದಾ ಲಿಂಸೂರಿಗೆ ಹೋದ ಅವನು ಭಯಪುರ ಬಿ ಜೆ ಪಿನೇ. ಇವನ್ನ ದೊಡ್ಡಂಗೌಡನ ಬರೋದು ಈ ಕ್ಷೇತ್ರದಾಗ ನಿಕ್ಕೆ ದೊಡ್ಡಂಗೌಡನ ಬರೋದ್ರಿ ದೊಡ್ಡಂಗೌಡ. ಸೂರ್ಯಚಂದ್ರ ಅವರು ಎಷ್ಟು ಹುಟ್ಟೋದು ಎಷ್ಟು ಸತ್ಯನೋ ದೊಡ್ಡಂಗೌಡ ಬರೋದು ಅಷ್ಟೇ ಸತ್ಯ. ಇನ್ನೇನ್ ಬರಲ್ಲ ಯಾರು ಆಮೇಲೆ ಈ ದೊಡ್ಡಂಗೌಡ ಬರೋದು 100ಕ್ಕೆ 100 ಸತ್ಯ. ಕುಷ್ಟಗಿ ತಾಲೂಕಿನಲ್ಲಿ ಇತಿಹಾಸ ನೋಡಿದಾಗ ಒಂದ್ಸಾರಿ ಕಾಂಗ್ರೆಸ್ ಒಂದ್ಸಾರಿ ಬಿಜೆಪಿ ಇದು ಇತಿಹಾಸ ಕುಷ್ಟಗಿ ಕ್ಷೇತ್ರದ್ದು. ಹೋದ ಸಾರಿ ಕಾಂಗ್ರೆಸ್ ಆಗಿದೆ, ಈ ಸಾರಿ 100,000% ಬಿಜೆಪಿನೇ ಬರುತ್ತೆ. ದೊಡ್ಡನಗೌಡ ಪಾಟೀಲ್ರು ನಮ್ಮ ಶಾಸಕರಾಗಿ ಆಯ್ಕೆ ಆಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೊಡ್ಡನಗೌಡ ಪಾಟೀಲ್ ಒಬ್ಬ ಜನಪ್ರಿಯ ಶಾಸಕ, ಹೃದಯವಂತ ಶಾಸಕ, ಯಾರನ್ನು ಅವರು ಕೀಳು ರೀತಿಯಾಗಿ ನೋಡಿಲ್ಲ. ಎಲ್ಲ ಜನರು ಒಂದೇ, ಯಾಕಂದರೆ ಬೇರೆ ತಾಲೂಕಿನವ್ರು ಬರ್ತಾರೆ, ಅವ್ರು ಬೆಳೆ ಬೆಂಚಿಂದ ಹೋಗ್ಬಿಡ್ತಾರೆ. ನಮ್ಮ ತಾಲೂಕಿನವರಾದರೆ ನಾವು ಹೋಗಿ ಕೇಳ್ಬೋದು. ಯುವಕರು ಬೆಳೆಯಲ್ಲ ಕಾಂಗ್ರೆಸ್ ಬಂದರೆ. ಬಿ ಜೆ ಪಿ ಪಕ್ಷ ಅಂದರೆ ಯುವಕರ ಪಕ್ಷ, ಕಾಂಗ್ರೆಸ್ ಪಕ್ಷ ಅಂದ್ರೆ ಅದು ಒಂಥರ ಪಾಕಿಸ್ತಾನ ಪಕ್ಷ ಇದ್ದಂಗೆ. ಅದು ಕಾಂಗ್ರೆಸ್ಗೂ ಪಾಕಿಸ್ತಾನ್ಗೂ ವ್ಯತ್ಯಾಸ ಇಲ್ಲ. ಯಾಕಂದರೆ ಮೋದಿ ನೋಡಿ ನಾವು ಓಟ್ ಹಾಕ್ಬೇಕು ಅಂತ. ಮೋದಿ ಮಾಡ್ತಕ್ಕಂಥ ಅಭಿವೃದ್ಧಿ ನಮಗೆ ಬಿ ಜೆ ಪಿ ಮಾಡಿಲ್ಲ. ಅಭಿವೃದ್ಧಿ ಏನು ಮಾಡಲ್ಲ, ಮಾಡ್ಯಾರಿ ಮಾಡ್ಯಾರ ಅಭಿವೃದ್ಧಿ, ಇಲ್ಲಿ ಯಾರಿಗೆ ಮಾಡಿಲ್ಲ. ಈ ಸರಿ ಏನಿದ್ರಿ ಬಿ ಜೆ ಪಿ ನಮ್ಮ ಕಡೆ ಅಭಿವೃದ್ಧಿ ಆಗೈತಿ, ವ್ಯಕ್ತಿಗೆ ಆಗೈತಿ, ಮನುಷ್ಯರಿಗೆ ಆಗಿಲ್ಲ. ಆದರೆ ಕಾಂಗ್ರೆಸ್ ಬರಬೇಕು, ಕಾಂಗ್ರೆಸ್ ಬರಬೇಕು ಈ ಸತಿ. ಇಲ್ಲೇನು ಕಾಂಗ್ರೆಸ್ ಬರಬೇಕು. ನಮಗೇನು ಮಾಡಿಲ್ಲ, ನಮ್ಮೂರು ಮ್ಯಾರಡಿಗೆ ನಮ್ಮದು ಊರು, ನಮ್ಮೂರಿಗೆ ಏನು ಮಾಡಿಲ್ಲ. ಅವರು ಏನಿಲ್ಲ, ಈ ಕೆಲಸ ಮಾಡಕ್ಕೆ ಬಂದ್ರಿ ಆಗ್ತಪ್ಪ ಅಂತ ಹೇಳ್ತಿ ಈ ಕೆಲಸ ಮಾಡ್ತೀವಿ. ನಾಳೆಗೆ ನೀ ಯಾರಿಸಿ ಬಂದ್ರೆ ನೀನು ಯಾರು ನಾನು ಯಾರ ಮುಂದೆ ಸಲ ಅಂತಂದ್ರೂ ನಮ್ಮ ಕಾಲಮರಿ ಮಾಡೋ ಅಂತಾರೆ. ಈಗೇನು ಕೈ ಮುಗಿತಾರ ಸ್ಟೇ ಅದು ಏನು ಮಾತಾಡಕ್ಕಲ್ಲ. ಅದು ಈಗ ಬಂದ ಮತ್ತೆ ಹೆಂಗಾರ ಮಾಡಿ ಕೈ ಮುಗಿತಾರ, ಮತ್ತೆ ಒಂದು ಓಟ್ ಹಾಕ್ಬೇಕಾಗೈತೆ ಹಾಕ್ತು ಹಾಳಾಗಿ ಹೋಗೋಡ್ರಕ್ಕ. ನೋಡಿದ್ರಲ್ಲ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಜನತೆ ಈಗ ಇರುವಂತಹ ಹಾಲಿ ಶಾಸಕರ ಮೇಲೆ ಇಟ್ಟಿದ್ದಂತಹ ನಿರೀಕ್ಷೆಗಳು
ಮುಂಬರುವ ಜನನಾಯಕನ ಮೇಲೆ ಇಟ್ಟಿರುವಂತಹ ನಿರೀಕ್ಷೆಗಳನ್ನ ಜನಮನ ಮತ ಕಾರ್ಯಕ್ರಮದ ಮೂಲಕ ಹೇಗೆ ಹಂಚಿಕೊಂಡ್ರು ಅನ್ನೋದನ್ನ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಧಾನಸಭಾ ಕ್ಷೇತ್ರದೊಂದಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ 18. ಜಾಲ ನಮ್ಮದು, ಬಲ ನಿಮ್ಮದು.